Dear students, in this session, I am going to discuss about chemical properties of haloarenes. Haloarenes, they take part in the nucleophilic substitution reactions, electrophilic substitution reactions, as well as they also react with the metals. Okay, this session. So, nucleophilic substitution reactions shown by haloarenes, nucleophilic substitution reactions, when chlorobenzene is treated with aqueous NaOH, when chlorobenzene is treated with aqueous NaOH above temperature 623 Kelvin and pressure 300 atmosphere, it produces a substituted product known as phenol. Phenol obtain agutte. Okay, substituted product phenol agi obtain agutte. Okay, it's a nucleophilic substitution reaction ge example. Illi new reaction conditions na observe maadi. Here it is, the 300 atmosphere pressure and 623 Kelvin temperature. So this is not an ordinary conditions. Andre drastic conditions alli nucleophilic substitution reactions nadiyutte. Unlike haloalkanes, these haloarenes, they do not easily take part in the substitution reactions. So you direct agi athwa haloalkanes kuda yav rithi easy your way alli react agutto astu easier way alli react agala. These are also undergoes nucleophilic substitution reactions, but not in a easier way as like the haloalkanes. So now the question arises, why these do not, because these are also halogen derivatives alva. Hagidaga haloarenes kuda matra yake easily nucleophilic substitution reactions alli involve agala anta helidre, there are four main reasons. So let me discuss that one by one. That is, first one is the resonance effect. By the resonance effect, these cannot easily take part in the substitution reaction. So idakke nan chlorobenzene example aagi tagutini. Chlorobenzene nalli ee chlorine enidiyala, so which contains a lone pair of electrons, and all these lone pair of electrons are in delocalization with the electrons which are pi electrons which are present in the benzene ring, because anta helidre ivugalu conjugated system alli irutte. These are in a conjugation with the pi electrons of the benzene ring, and these are also involved in the delocalization. Okay, and hence there is a partial double bond character is arised between the carbon and halogen bond. Okay, so our structures kul nodi, here it is, the lone pair electron, one of the lone pair electrons, what is present on the benzene ring, so which is involved in the delocalization. So adond conjugated system alva, so it's an lone pair electron irutte, so as well as pi electrons, so ee rithi gottide system, conjugated system, ee electrons kulu ee kade shift agutte between the carbon and the chlorine, and these electrons get shifted on the this carbon atom, andre second carbon atom ge shift agutte, and hence the resonance structure is like this. CCl double bond is arised, CCl lo double bond arise agutte, and hence here it is a negative charge on the second carbon atom, and then rest is as it is. Okay, next to E negative charge between the second and a third carbon nadwe on the pi bond na form madutte, hagagi E pi electrons kulu they get shifted on the fourth carbon atom, and hence the resonance structure, third resonance structure alli fourth carbon atom mele negative charge present irutte, and rest is as it is. That is a CCl double bond irutte, CLO positive charge na acquire maadkondide, and hence next case alli
ಈ ಎಲೆಕ್ಟ್ರಾನ್ಸ್ಗಳು ಇಲ್ಲಿ ಶಿಫ್ಟ್ ಆಗುತ್ತೆ ಆ್ಯಂಡ್ ದೆನ್ ದೀಸ್ ಆರ್ ಶಿಫ್ಟೆಡ್ ಓವರ್ ಹಿಯೋರ್. ದರ್ ಇಸ್ ಅ ನೆಗೆಟಿವ್ ಚಾರ್ಜು ಬಿಟ್ವೀನ್ ದ ಫೋರ್ ಆ್ಯಂಡ್ ಫೈವ್, ನಡುವೆ ಪೈ ಬಾಂಡನ್ನ ಫಾರ್ಮ್ ಮಾಡುತ್ತೆ. ಆ್ಯಂಡ್ ದೆನ್ ಫೈವ್ ಆ್ಯಂಡ್ ಸಿಕ್ಸ್ ನಡುವೆ ಇದ್ದಿದ್ದು ಸಿಕ್ಸ್ತ್ ಕಾರ್ಬನ್ ಆಟಮೆ ನೆಗೆಟಿವ್ ಚಾರ್ಜ್ ಆಗಿ ಪ್ರೊಡ್ಯೂಸ್ ಆಗುತ್ತೆ. ಆ್ಯಂಡ್ ಹೆನ್ಸ್ ಇಟ್ ಈಸ್ ದ ಸ್ಟ್ರಕ್ಚರ್ ಲೈಕ್ ದಿಸ್. ಆ್ಯಂಡ್ ದೆನ್ ನೆಕ್ಸ್ಟಲ್ಲಿ ಈ ನೆಗೆಟಿವ್ ಚಾರ್ಜು ವಿಚ್ ಈಸ್ ಡಿಸ್ಪರ್ಸ್ಡ್ ಬಿಟ್ವೀನ್ ಸಿಕ್ಸ್ತ್ ಆ್ಯಂಡ್ ಫಸ್ಟ್ ಕಾರ್ಬನ್ ಆಟಮ್ ಆ್ಯಂಡ್ ದೀಸ್ ಫೈವ್ ಎಲೆಕ್ಟ್ರಾನ್ಸ್ ಗೆಟ್ ಶಿಫ್ಟೆಡ್ ಓವರ್ ಹಿಯರ್ ಆ್ಯಂಡ್ ಹೆನ್ಸ್ ದ ರೆಸೋನೆನ್ಸ್ ಸ್ಟ್ರಕ್ಚರ್. ಒನ್ಸ್ ಅಗೈನ್ ಪೈ ಎಲೆಕ್ಟ್ ದೀಸ್ ಲೋನ್ ಪೇರ್ ಎಲೆಕ್ಟ್ರಾನ್ಸ್ ಏನಿತ್ತೋ ಕ್ಲೋರಿನ್ ಮೇಲೆ ಬರುತ್ತೆ. ಸೊ ದಟ್ ಈಸ್ ದ ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ಆಫ್ ದ ಕ್ಲೋರೋ ಬೆನ್ಸೀನ್. ಸೊ ನೋಡಿ ಇಲ್ಲಿ ಸ್ಟ್ರಕ್ಚರ್ ಟೂ, ಸ್ಟ್ರಕ್ಚರ್ ತ್ರೀ ಆ್ಯಂಡ್ ಸ್ಟ್ರಕ್ಚರ್ ಫೋರಲ್ಲಿ ಯು ಹ್ಯಾವ್ ಅಬ್ಸರ್ವ್ಡ್ ಅ ಡಬಲ್ ಬಾಂಡ್ ಬಿಟ್ವೀನ್ ಕಾರ್ಬನ್ ಆ್ಯಂಡ್ ದ ಕ್ಲೋರಿನ್, ಡಬಲ್ ಬಾಂಡ್ ಕ್ಯಾರೆಕ್ಟರ್ ಇದೆ. ಸೊ ಓಕೆ, ಸೊ ಹೆನ್ಸ್ ಇಟ್ ಈಸ್ ಸೆಟ್ ಟು ಬಿ ದ ಸಿ ಸಿ ಎಲ್ ಬಾಂಡ್ ಇಸ್ ಎ ಪಾರ್ಷಿಯಲಿ ಡಬಲ್ ಬಾಂಡ್. ಓಕೆ, ಸಿ ಸಿ ಎಲ್ ಬಾಂಡನ್ನ ನಾವು ಪಾರ್ಷಿಯಲ್ ಆಗಿ ಡಬಲ್ ಬಾಂಡ್ ಕ್ಯಾರೆಕ್ಟರ್ನ ಹೊಂದಿರೋವಂಥದ್ದು. ಮತ್ತು ನಿಮ್ಗೆ ಗೊತ್ತಿರೋ ಹಾಗೆ ಈ ಸಿಂಗಲ್ ಬಾಂಡ್ನ ಬಾಂಡ್ ಎಂಥಾಲ್ಪಿ ಮತ್ತು ಡಬಲ್ ಬಾಂಡ್ನ ಬಾಂಡ್ ಎಂಥಾಲ್ಪಿಗೆ ಡಿಫ್ರೆನ್ಸ್ ಇರುತ್ತೆ ಅಲ್ವಾ. ಸೊ ದಟ್ ಈಸ್ ಈ ಸಿಂಗಲ್ ಬಾಂಡೋಕ್ಕಿಂತನೂ ಈ ಬಾಂಡ್ ಎಂಥಾಲ್ಪಿ ಇವುಗಳಿಗೆ ಜಾಸ್ತಿ ಇರುತ್ತೆ. ಇಟ್ ಈಸ್ ನಾಟ್ ಈಸಿಯರ್ ಟು ಬ್ರೇಕ್ ದ ಡಬಲ್ ಬಾಂಡೆಡ್, ಓಕೆ, ಆಟಮ್ಸ್ಗಳನ್ನ ಈಸಿಯರ್ ಆಗಿ ನಾವು ಬ್ರೇಕ್ ಮಾಡಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಇಟ್ ನೀಡ್ಸ್ ಅ ಡ್ರಾಸ್ಟಿಕ್ ಕಂಡೀಷನ್. ದಿಸ್ ಇಸ್ ಒನ್ ಆಫ್ ದ ರೀಸನ್ ಬಿಕಾಸ್ ಆಫ್ ದ ರೆಸೊನೆನ್ಸ್ ಎಫೆಕ್ಟ್ ದರ್ ಇಸ್ ಅ ಪಾರ್ಷಿಯಲ್ ಡಬಲ್ ಬ್ಯಾಂಡ್ ಡಬಲ್ ಬಾಂಡ್ ಕ್ಯಾರೆಕ್ಟರ್ ಈಸ್ ಅಬ್ಸರ್ವ್ಡ್ ಬಿಟ್ವೀನ್ ಕಾರ್ಬನ್ ಆ್ಯಂಡ್ ದ ಹ್ಯಾಲೋಜನ್ ಆಟಮ್ ಆ್ಯಂಡ್ ಹೆನ್ಸ್ ಇಟ್ ಈಸ್ ನಾಟ್ ಈಸಿಯರ್ ಟು ಬ್ರೇಕ್ ದಟ್ ಆ್ಯಂಡ್ ಹೆನ್ಸ್ ದ ನ್ಯೂಕ್ಲಿಯೋ ಫೀಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಆರ್ ನಾಟ್ ಗೋಯಿಂಗ್ ಟು ಟೇಕ್ ಪ್ಲೇಸ್ ಈಸಿಯರ್ಲಿ. ಸೊ ಅಂದರೆ ತುಂಬ ಫಾಸ್ಟಾಗಿ ಅಥವಾ ಈಸಿಯರ್ ವೇಯಲ್ಲಿ ನಡೆಯೋಲ್ಲ ಅಂಥೇಳಿ ಇದರ ಮೀನಿಂಗ್. ದ ನೆಕ್ಸ್ಟ್ ದಟ್ ಈಸ್ ರೀಸನ್ ಫಾರ್ ದ ದಿಸ್ ಲೋ ರಿಯಾಕ್ಟಿವಿಟಿ ಟುವರ್ಡ್ಸ್ ದಿಸ್ ನ್ಯೂಕ್ಲಿಯೋಫೀಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಈಸ್ ದಟ್ ದ ಡಿಫ್ರೆನ್ಸ್ ಇನ್ ದ ಡಿಫ್ರೆನ್ಸ್ ಇನ್ ದ ಹೈಬ್ರಿಡೈಜೇಷನ್ ಆಫ್ ಕಾರ್ಬನ್ ಆಟಮ್ ಹೈಬ್ರಿಡೈಜೇಷನ್ ಆಫ್ ಕಾರ್ಬನ್ ಆಟಮ್ ಓಕೆ, ಸಿ ಹಿಯರ್ ಇನ್ ದ ಕೇಸ್ ಆಫ್ ಹ್ಯಾಲೋ ಅರೀನ್ಸಲ್ಲಿ ನಾನು ಸಿ ಸಿ ಎಲ್ಲೇ ಕನ್ಸಿಡರ್ ಮಾಡ್ತೀನಿ, ಕ್ಲೋರೋಬೆನ್ಸಿನ ನಾನು ತಗೋತಾ ಇದ್ದೀನಿ. ಆ್ಯಂಡ್ ದೆನ್ ಹಿಯರ್ ಇಟ್ ಈಸ್ ದ ಕಾರ್ಬನ್ ಆಟಮ್ ಟು ವಿಚ್ ದ ಹ್ಯಾಲೋಜನ್ ಈಸ್ ಅಟ್ಯಾಚ್ಡ್ ಈಸ್ ಎಸ್ ಪಿ ಟು ಹೈಬ್ರಿಡೈಸ್ಡ್. ಅದೇ ರೀತಿ ಒಂದು ಹ್ಯಾಲೋ ಆಲ್ಕೇನ ನಾನು ಕನ್ಸಿಡರ್ ಮಾಡಿದ್ರೆ ಲೈಕ್ ಇಥೈಲ್ ಕ್ಲೋರೈಡ್, ಹಿಯರ್ ದ ಕಾರ್ಬನ್ ಆಟಮ್ ಟು ವಿಚ್ ಹ್ಯಾಲೋಜನ್ ಈಸ್ ಅಟ್ಯಾಚ್ಡ್ ಇಟ್ ಈಸ್ ಎಸ್ ಪಿ ತ್ರೀ ಹೈಬ್ರಿಡೈಸ್ಡ್, ಅದು ಎಸ್ ಪಿ ತ್ರೀ ಹೈಬ್ರಿಡೈಸ್ಡ್ ಆಗಿರುತ್ತೆ. ಓಕೆ, ಸೊ ವೇರ್ ಇಟ್ ಈಸ್ ಎಲೆಕ್ಟ್ರೋ ನೆಗೆಟಿವಿಟಿ ಬಗ್ಗೆ ನಾವು ನೋಡೋದಾದರೆ, ಸೊ ಎಸ್ ಪಿ ಟೂ ಹೈಬ್ರಿಡೈಸ್ಡ್ ಕಾರ್ಬನ್ ಆಟಮ್ಸ್ ಆರ್ ಮೋರ್ ಎಲೆಕ್ಟ್ರೋ ನೆಗೆಟಿವ್ ದ್ಯಾನ್ ದ ಎಸ್ ಪಿ ತ್ರೀ ಹೈಬ್ರಿಡೈಸ್ಡ್ ಕಾರ್ಬನ್ ಆಟಮ್ ವಿತ್ ಮೋರ್ ಎಸ್ ಕ್ಯಾರೆಕ್ಟರ್ ಅಲ್ವಾ. ಸೊ ಹಾಗಿದ್ದಾಗ ಇಲ್ಲಿ ಈ ಕ್ಲೀವೇಜ್ ಏನಿದೆಯಲ್ಲ, ಈ ಬಾಂಡು ಏನಿದೆಯೋ ಈ ಬಾಂಡ್ ಲೆಂತ್ ಕಡಿಮೆ ಆಗುತ್ತೆ ಬಿಟ್ವೀನ್ ದ ಕಾರ್ಬನ್ ಆ್ಯಂಡ್ ಅ ಕ್ಲೋರಿನ್ ಇನ್ ದ ಕೇಸ್ ಆಫ್ ಅ ಹ್ಯಾಲೋರಿನ್. ಸೊ ದ ಬಾಂಡ್ ಲೆಂತ್ ಈಸ್ ಡಿಕ್ರೀಸ್ಡ್. ಸೊ ಹಿಯರ್ ಇಟ್ ಈಸ್ ಬಾಂಡ್ ಲೆಂತ್ ಎಷ್ಟಿರುತ್ತೆ ಅಂತ ಹೇಳಿದ್ರೆ ಇಟ್ಸ್ ಆಫ್ 169 picometer. ಆ್ಯಂಡ್ ಇನ್ ದಿಸ್ ಕೇಸ್ ಕಾರ್ಬನ್ ಆ್ಯಂಡ್ ಅ ಕ್ಲೋರಿನ್ ಬಾಂಡ್ ಲೆಂತ್ ಈಸ್ ಆಫ್ 177 picometer. ದರ್ ಇಸ್ ಎಸ್ ಪಿ ಟು ಹೈಬ್ರಿಡೈಸ್ಡ್ ಕಾರ್ಬನ್ಗೆ ಹ್ಯಾಲೋಜನ್ ಅಟ್ಯಾಚ್ ಆದಾಗ ಇಲ್ಲಿ ಬಾಂಡ್ ಲೆಂತ್ ಕಡಿಮೆ ಆಗುತ್ತೆ ಬಿಕಾಸ್ ಆಫ್ ದಟ್ ಡಿಫ್ರೆನ್ಸ್ ಇನ್ ದ ಎಲೆಕ್ಟ್ರೋನೆಗೆಟಿವಿಟಿ ಆಫ್ ದ ದೋಸ್ ಕಾರ್ಬನ್ ಆಟಮ್. ಎಸ್ ಪಿ ಟು ಹೈಬ್ರಿಡೈಸ್ಡ್ ಕಾರ್ಬನ್ ಆಟಮ್ಸ್ ಆರ್ ಅ ಮೋರ್ ಎಲೆಕ್ಟ್ರೋನೆಗೆಟಿವ್ ಆ್ಯಂಡ್ ಹೆನ್ಸ್ ದರ್ ಇಸ್ ಅ ಬಾಂಡ್ ಲೆಂತ್ ಡಿಕ್ರೀಸಸ್. ಆ್ಯಂಡ್ ದೆನ್ ಈ ಸ್ಮಾಲರ್ ಬಾಂಡನ್ನು ಬ್ರೇಕ್ ಮಾಡಲಿಕ್ಕೆ ಬೇಕಾಗಿರುವಂಥ ಎನರ್ಜಿ ಜಾಸ್ತಿ ಇರುತ್ತೆ. ಓಕೆ, ಸೊ ಆ್ಯಂಡ್ ಹೆನ್ಸ್ ಇಟ್ ಈಸ್ ದ ಕ್ಲೀವೇಜ್ ಆಫ್ ದ ಸಿ ಸಿ ಎಲ್ ಬಾಂಡ್ ಇನ್ ದ ಕೇಸ್ ಆಫ್ ಅ ಹ್ಯಾಲೋ ಅರೀನ್ಸ್ ಈಸ್ ನಾಟ್ ಈಸಿಯರ್ ಆ್ಯಸ್ ಇನ್ ದ ಕೇಸ್ ಆಫ್ ಅ ದೋಸ್ ಹ್ಯಾಲೋ ಆಲ್ಕೇನ್ಸ್. ಸೊ ಹಾಗಾಗಿ ಸೊ ದಿಸ್ ಇಸ್ ದ ಅನದರ್ ರೀಸನ್ ಫಾರ್ ದ ಲೋ ರಿಯಾಕ್ಟಿವಿಟಿ ಟುವರ್ಡ್ಸ್ ದ ನ್ಯೂಕ್ಲಿಯೋಫೀಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್. ಸೊ ಸೆಕೆಂಡ್ ರೀಸನ್ ಇದಾಗಿರುತ್ತೆ. ಆ್ಯಂಡ್ ದೆನ್ ಥರ್ಡ್ ರೀಸನ್ ಈಸ್ ಲೈಕ್ ದಿಸ್. ದ ನೆಕ್ಸ್ಟ್
reason for the low reactivity towards the nucleophilic substitution reactions is this, that is instability of the phenyl cation. So here it is, haloarine upon self ionization. So self ionization in the ano phenyl cation produce agutto ee phenyl cation resonance stabilized alla. So hagagi these shows the less reactivity towards the nucleophilic substitution reactions. And then the next reason, that is a fourth reason for that low reactivity, is that electron rich, that is electron rich benzene ring which shows the repulsion towards that nucleophile, that is electronic repulsion, we can call it as idana electronic repulsion anthe heli karibodu. So illi nodi benzene ring alli alternative pi bonds irutte, adralli pi electrons galu irutte. So hagagi benzene annodu it's an electron rich source. So and then namma nucleophile enidiyo substitution ಅಲ್ಲಿ ಇನ್ವಾಲ್ವ್ ಆಗುವಂಥ ನ್ಯೂಕ್ಲಿಯೋಫೈಲ್ ಅದು ಕೂಡ ಎಲೆಕ್ಟ್ರಾನ್ ರಿಚ್ ಸೋರ್ಸ್ ಆಗಿರುತ್ತೆ. ಸೊ ಹಾಗಾಗಿ ವೆನ್ ದೇ ಇಸ್ ಅಪ್ರೋಚ್ ಟುಗೆದರ್, ಸೊ ದೆರ್ ಇಸ್ ಆನ್ ಎಲೆಕ್ಟ್ರಾನಿಕ್ ರಿಪಲ್ಷನ್ ಕ್ಯಾನ್ ಬಿ ಅಬ್ಸರ್ವ್ಡ್ ಅಲ್ವಾ. ಸೊ ಎರಡೂ ಕೂಡ ನೆಗೆಟಿವ್ಲಿ ಚಾರ್ಜ್ಡ್ ಆಗಿರೋದ್ರಿಂದ, ದಟ್ ಇಸ್ ಎಲೆಕ್ಟ್ರಾನ್ಸ್ಗಳು ನೆಗೆಟಿವ್ಲಿ ಚಾರ್ಜ್ಡ್ ಆಗಿರೋದ್ರಿಂದ ಎಲೆಕ್ಟ್ರಾನಿಕ್ ರಿಪಲ್ಷನ್ಸು ಅಲ್ಲಿ ಕಾಸ್ ಆಗುತ್ತೆ. ಸೊ ಹಾಗಾಗಿ ಏನಪ್ಪ ಅಂತೇಳಿದ್ರೆ ಎಲೆಕ್ಟ್ರಾನ್ ರಿಚ್ ಸೋರ್ಸು ಮತ್ತು ಈ ಎರಡೂ ಕೂಡ ನ್ಯೂಕ್ಲಿಯೋಫೈಲು ಕೂಡ ಎಲೆಕ್ಟ್ರಾನ್ ರಿಚ್ ಆಗಿರೋದ್ರಿಂದ ಸೊ ಇಲ್ಲಿ ರಿಪಲ್ಷನ್ನ ನಾವು ಅಬ್ಸರ್ವ್ ಮಾಡ್ಬೋದು. ಸೊ ಹಾಗಾಗಿ ದೀಸ್ ಹ್ಯಾಲೋಅರೀನ್ಸ್ ದೇ ಶೋಸ್ ದ ಲೋ ರಿಯಾಕ್ಟಿವಿಟಿ ಟುವರ್ಡ್ಸ್ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್. ಸೊ ದೀಸ್ ಆರ್ ದ ಮೇನ್ ರೀಸನ್ಸ್. ಒಂದು ರೆಸೊನೆನ್ಸ್ ಎಫೆಕ್ಟಿಂದಾಗಿ ಪಾರ್ಷಿಯಲ್ ಡಬಲ್ ಬಾಂಡ್ ಕ್ಯಾರೆಕ್ಟರ್ ಬರುತ್ತೆ. ಸೊ ಹಾಗಾಗಿ ದ ನೆಕ್ಸ್ಟ್ ಒನ್ ಅಂತ ಹೇಳಿದ್ರೆ ಡಿಫ್ರೆನ್ಸ್ ಇನ್ ದ ಹೈಬ್ರಿಡೈಜೇಷನ್ ಆಫ್ ದ ಕಾರ್ಬನ್ ಆಟಮ್, ದಟ್ ಇಸ್ ಎಸ್ ಪಿ ಟು ಕಾರ್ಬನ್ ಆಟಮ್, ಮೋರ್ ಎಲೆಕ್ಟ್ರಾನಿಗೆಟಿವ್. ಸೊ ಆ್ಯಂಡ್ ದೆನ್ ನೆಕ್ಸ್ಟ್ ಕೇಸ್ ಅಂತ ಹೇಳಿದ್ರೆ ಇಟ್ ಇಸ್ ಅ ಇನ್ಸ್ಟೆಬಿಲಿಟಿ ಆಫ್ ದ ಫಿನೈಲ್ ಕೇಟಯಾನ್. ಸೊ ಆ್ಯಂಡ್ ದೆನ್ ದ ಫೋರ್ತ್ ರೀಸನ್ ಇಸ್ ದಟ್ ಎಲೆಕ್ಟ್ರಾನಿಕ್ ರಿಪಲ್ಷನ್ಸ್. ಓಕೆ, ಸೊ ಬಿಕಾಸ್ ಆಫ್ ದೀಸ್ ಥಿಂಗ್ಸ್ ದೀಸ್ ಹ್ಯಾಲೋಅರೀನ್ಸ್ they undergoes nucleophilic substitution reactions but under drastic conditions. Okay, the nucleophilic substitution reaction na activity, that is especially in the case of a haloarenes alli enhance madabodu. So hege ant helidre by the presence of the electron withdrawing group on the benzene ring, electron withdrawing effect of a groups present on the benzene ring, they can activates these haloarenes towards the nucleophilic substitution reactions. Okay, electron withdrawing group like a nitro group anta ankoli, ee nitro group kudo present ittu anta helidre benzene ring mele, so they activates the ring towards the nucleophilic substitution reaction. So hege anta helidre nodi illi example. So that is a para nitro chlorobenzene tagondidini, so and it is treated with the aqueous sodium hydroxide and it gives rise to that para nitro phenol. So ee example alli 443 kelvin temperature na navu use madidivi andre 623 inda 443 kelvin ge temperature reduce aayitu. So especially enappa ant helidre navu use madadanta reagent same ide. Okay, so and then ಇಲ್ಲಿ ಕ್ಲೋರೋಬೆನ್ಸಿನ್ ಇದೆ ಬಟ್ ಇಟ್ ಇಸ್ ಅ ಸಬ್ಸ್ಟಿಟ್ಯೂಟೆಡ್ ವನ್. ಪ್ಯಾರಾ ಪೊಸಿಷನ್ಲಿ ನೈಟ್ರೋ ಗ್ರೂಪ್ ಇದೆ ಆ್ಯಂಡ್ ನೈಟ್ರೋ ಗ್ರೂಪ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಬಂದ್ಬಿಟ್ಟು ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್ ಆಗಿರುತ್ತೆ. ಸೊ ಆ್ಯಂಡ್ ಹೆನ್ಸ್ ವಿಚ್ ಡಿಕ್ರೀಸಸ್ ದ ಎಲೆಕ್ಟ್ರಾನ್ ಡೆನ್ಸಿಟಿ ಆನ್ ದ ಬೆನ್ಸೀನ್ ರಿಂಗ್ ಆ್ಯಂಡ್ ದೇರ್ ಬೈ ವಿಚ್ ಅಲೋಸ್ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ಸೊ ನೋಡಿ ಫರ್ದರ್ ಒನ್ ಮೋರ್ ನೈಟ್ರೋ ಗ್ರೂಪ್ ವಿಚ್ ಈಸ್ ಪ್ರೆಸೆಂಟ್ ಆನ್ ದ ಆರ್ಥೋ ಪೊಸಿಷನ್. ಸೊ ಓಕೆ, ಎರಡರಲ್ಲೂ ಇದೆ ನೋಡಿ, ಆರ್ಥೋ ಮತ್ತು ಪ್ಯಾರಾ ಪೊಸಿಷನಲ್ಲಿ ರಿಯಾಕ್ಷನ್ ಕಂಡೀಷನ್ ಬಂದ್ಬಿಟ್ಟು 368 ಕೆಲ್ವಿನ್ ಇದೆ. ಅಂದರೆ ಸ್ಟಿಲ್ ದರ್ ಇಸ್ ಅ ಡಿಕ್ರೀಸ್ ಇನ್ ದ ದಟ್ ಟೆಂಪ್ರೇಚರ್ ಕಂಡೀಷನ್ ಏನಿದೆಯಲ್ಲ, ಇನ್ನೂ ಕೂಡ ಒಂದಕ್ಕಿಂತ ಹೆಚ್ಚು ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪು ಆರ್ಥೋ ಮತ್ತು ಪ್ಯಾರಾ ಪೊಸಿಷನ್ಸಲ್ಲಿ ಇದ್ದಾಗ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ನ ಕಡೆಗೆ ಜಾಸ್ತಿ ಒಲ್ವನ್ನು ತೋರಿಸುತ್ತೆ ಫಿನಾಲ್ಸ್ಗಳು. ಸೊ ಸಾರಿ, ದರ್ ಇಸ್ ಅ ಕ್ಲೋರೋ ಬೆನ್ಸೀನ್ಸ್ಗಳು. ಓಕೆ, ಸೊ ದಟ್ ಈಸ್ ಫರ್ದರ್ ಎಕ್ಸಾಂಪಲಲ್ಲಿ
ಎರಡು ಆರ್ಥೋ ಪೊಸಿಷನ್ನು ಮತ್ತು ಒಂದು ಪ್ಯಾರಾ ಪೊಸಿಷನ್ಲಿ ನೈಟ್ರೋ ಗ್ರೂಪ್ ಇದೆ. ಟೋಟಲ್ ಆಫ್ ಅ ತ್ರೀ ನೈಟ್ರೋ ಗ್ರೂಪ್ಸ್ ಆರ್ ದೇರ್ ಅಂಡ್ ಹೆನ್ಸ್ ದಿಸ್ ಮಾಲಿಕ್ಯೂಲ್ ದಿಸ್ ಒನ್ ಜಸ್ಟ್ ಬೈ ವಾರ್ಮಿಂಗ್ ವಿತ್ ದ ವಾಟರ್ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಟೇಕ್ಸ್ ಪ್ಲೇಸ್. ಸೊ ಅಂತ ಹೇಳಿದ್ರೆ ನೋಡಿ, ಒಂದಕ್ಕಿಂತ ಹೆಚ್ಚು ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್ಸ್ಗಳು ಪ್ರೆಸೆಂಟ್ ಇದ್ದರೆ ಏನು ಮಾಡುತ್ತೆ? ಸೊ ಅವುಗಳು ಎಲೆಕ್ಟ್ರಾನ್ ಡೆನ್ಸಿಟಿನ, ಬೆನ್ಸಿನ್ ರಿಂಗ್ ಮೇಲೆ ಇರುವಂಥ ಎಲೆಕ್ಟ್ರಾನ್ ಡೆನ್ಸಿಟಿನ ಡಿಕ್ರೀಸ್ ಮಾಡಿ ಟುವರ್ಡ್ಸ್ ದೆಮ್ ದೇ ಅಟ್ರ್ಯಾಕ್ಟ್ ಆ್ಯಂಡ್ ಹೆನ್ಸ್ ದೇ ಆಕ್ಟಿವೇಟ್ಸ್ ದ ರಿಂಗ್ ಟುವರ್ಡ್ಸ್ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್. ಸೊ ಈ ರೀತಿ ನಾರ್ಮಲ್ ಕಂಡೀಷನ್ಸ್ಗಿಂತ ಏನಂತ ಹೇಳಿದರೆ, ಸೊ ಈ ಹ್ಯಾಲೋ ಆರೀನ್ಸ್ಗಳು ಅಂಡರ್ ಡ್ರಾಸ್ಟಿಕ್ ಕಂಡೀಷನ್ಸಲ್ಲಿ ಯೂಶುವಲ್ ಆಗಿ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸಲ್ಲಿ ಇನ್ವಾಲ್ವ್ ಆಗುತ್ತೆ. ಅದೇ ಸಮ್ ಆಕ್ಟಿವೇಟಿಂಗ್ ಗ್ರೂಪ್ ಲೈಕ್ ದೀಸ್ ನೈಟ್ರೋ ಗ್ರೂಪ್ಗಳೆಲ್ಲ ಏನಾದರೂ ಪ್ರೆಸೆಂಟ್ ಇದ್ದರೆ, ಎಲೆಕ್ಟ್ರಾನ್ ವಿಕ್ಟ್ರಾಯಿಂಗ್ ಗ್ರೂಪ್ಸ್ಗಳೇನಾದರೂ ಪ್ರೆಸೆಂಟ್ ಇದ್ದರೆ ಅಟ್ ದ ಆರ್ಥೋ ಆ್ಯಂಡ್ ಅ ಪ್ಯಾರಾ ಪೊಸಿಷನ್ಸಲ್ಲಿ, ಸೊ ದೆರ್ ಇಸ್ ಅ ಇನ್ಕ್ರೀಸ್ ಇನ್ ದ ನ್ಯೂಕ್ಲಿಯೋ ದ ಟೆಂಡೆನ್ಸಿ ಟು ಅಂಡರ್ಗೋ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ನು ಜಾಸ್ತಿ ಆಗ್ತಾ ಆಗುತ್ತೆ. ಸೊ ಹಾಗಿದ್ರೆ ವೈ ನಾಟ್ ಅಟ್ ದ ಮೆಟಾಪೊಸಿಷನ್? ಮೆಟಾಪೊಸಿಷನ್ ಬಗ್ಗೆ ನಾನು ಹೇಳಲಿಲ್ಲ. ಯಾಕೆ ಮೆಟಾಪೊಸಿಷನಲ್ಲಿದ್ದರೆ ಏನಾಗುತ್ತೆ? ವೆದರ್ ದ ಆ್ಯಕ್ಟಿವಿಟಿ ಇನ್ಕ್ರೀಸಸ್ ಆರ್ ಡಿಕ್ರೀಸಸ್. ಸೊ ಅದಕ್ಕೆ ನಾವು ಅವುಗಳ ರೆಸೊನೆನ್ಸ್ ಸ್ಟ್ರಕ್ಚರ್ಸ್ಗಳನ್ನ ನಾವು ನೋಡಿದ್ರೆ ವಿ ಕ್ಯಾನ್ ಈಸಿಲಿ ಜಡ್ಜ್ ದ್ಯಾಟ್ ವೆದರ್ ದ ಮೆಟಾಪೊಸಿಷನಲ್ಲಿ ನೈಟ್ರೋ ಗ್ರೂಪ್ ಪ್ರೆಸೆಂಟ್ ಇದ್ದರೆ ಈಸ್ ಇಟ್ ಆ್ಯಕ್ಟಿವೇಟ್ಸ್ ಆರ್ ನಾಟ್ ಅನ್ನೋದನ್ನ ನಾನು ನೆಕ್ಸ್ಟ್ ಐ ಆಮ್ ಗೋಯಿಂಗ್ ಟು ರೈಟ್ ದ ರೆಸೊನೆನ್ಸ್ ಸ್ಟ್ರಕ್ಚರ್ ಅಟ್ ದ ಆರ್ಥೋ ಪ್ಯಾರಾ ಆಸ್ ವೆಲ್ ಆಸ್ ಅ ಮೆಟಾ ಪೊಸಿಷನ್ಸ್. ಲೆಟ್ ವಿ ಸಿ ದಟ್ ರೆಸೊನೆನ್ಸ್ ಸ್ಟ್ರಕ್ಚರ್ಸ್. ಸಪೋಸ್ ನೋಡಿ, ಇಲ್ಲಿ NO2 ಗ್ರೂಪ್ ಅಟ್ ಅ ಪ್ಯಾರಾ ಪೊಸಿಷನಲ್ಲಿ ಪ್ರೆಸೆಂಟ್ ಇತ್ತು ಅಂತ ಹೇಳಿದ್ರೆ, ವೆನ್ OH ಮೈನಸ್ ವಿಚ್ ಈಸ್ ಟ್ರೀಟೆಡ್ ವಿತ್ ದಿಸ್ ಒನ್, ಓಕೆ, ಕ್ಲೋರೋಬೆನ್ಸಿನ್ ಏನಿದೆಯಲ್ಲ ಸಬ್ಸ್ಟಿಟ್ಯೂಟೆಡ್ ಕ್ಲೋರೋಬೆನ್ಸಿನ್ನಲ್ಲಿ ನಾವು OH ಮೈನಸ್ ದಟ್ ಇಸ್ OH ಮೈನಸ್ ಅಟ್ಯಾಕ್ ಮಾಡ್ತು ಅಂತೇಳಿದ್ರೆ, ವಿಚ್ ಅಟ್ಯಾಕ್ಸ್ ಅಟ್ ದ ಪೊಸಿಷನ್ ಆಫ್ ದ ದಟ್ ಕಾರ್ಬನ್ ಕಂಟೈನಿಂಗ್ ದ ಹ್ಯಾಲೋಜನ್, ಓಕೆ. ಸೊ ದೇರ್ಫೋರ್ ಇಟ್ ಫಾರ್ಮ್ಸ್ ಅ COH bond and then these electrons are get shifted, pi electrons ಗಳು next carbon atom ಮೇಲೆ shift ಆಗುತ್ತೆ. ಸೊ ಆವಾಗ resonance structures ಗಳು ಈ ರೀತಿ available ಆಗುತ್ತೆ, ಓಕೆ. ಸೊ ದಟ್ ಎಲೆಕ್ಟ್ರಾನ್ಸ್ ಆರ್ ರಿವಾಲ್ವಿಂಗ್ ಥ್ರೂಔಟ್ ದ ಬೆನ್ಸಿನ್ ರಿಂಗ್, ದಟ್ ಇಸ್ ಅ ಡಿಲೋಕಲೈಸೇಷನ್ಲಿ ಇನ್ವಾಲ್ವ್ ಆಗುತ್ತೆ. ಆ್ಯಂಡ್ ದೆನ್ ನಮಗೆ ಗೊತ್ತಿರೋ ಹಾಗೆ ಈ ನೈಟ್ರೋ ಗ್ರೂಪಲ್ಲಿ ನೈಟ್ರೋಜನ್ ಏನಿದೆಯಲ್ಲ ಇದು ಪಾಸಿಟಿವ್ಲಿ ಚಾರ್ಜ್ಡ್ ಒನ್ ಆಗಿರುತ್ತೆ, ಪಾಸಿಟಿವ್ಲಿ ಚಾರ್ಜ್ಡ್ ಸೆಂಟರ್ ಆಗಿರುತ್ತೆ, ಓಕೆ. ಆ್ಯಂಡ್ ಹೆನ್ಸ್ ದಿಸ್ ಎಲೆಕ್ಟ್ರಾನ್ ಯಾವುದರಲ್ಲಿ ಅಂತ ಹೇಳಿದ್ರೆ ರೆಸೊನೆನ್ಸ್ ಸ್ಟ್ರಕ್ಚರ್ ಟೂ ಅಲ್ಲಿ ನೋಡಿ, ಎಲೆಕ್ಟ್ರಾನ್ ಅಟ್ ದ ಫೋರ್ತ್ ಕಾರ್ಬನ್ನು ಇಲ್ಲಿ ಏನಾಗಿರಿ, ದಟ್ ಈಸ್ ದ ನೆಗೆಟಿವ್ ಚಾರ್ಜ್ ಆಗಿ ಡಿಸ್ಪರ್ಸ್ ಆಗುತ್ತೆ, ಓಕೆ. ಸೊ ದಟ್ ಈಸ್ ಇದು ತನ್ನ ಕಡೆ ಪುಲ್ ಮಾಡ್ತಾ ಇರುವಂಥದ್ದು. ಸೊ ಇಫ್ ಇಟ್ ಈಸ್ ಅಟ್ ದ ಆರ್ಥೋ ಪೊಸಿಷನ್ನಲ್ಲಿದ್ದಾಗ, ಸೊ ಆ್ಯಂಡ್ ದೆನ್ ಹೆನ್ಸ್ ಈ ನೆಗೆಟಿವ್ ಚಾರ್ಜು ಥ್ರೂಔಟ್ ದ ಬೆನ್ಸಿನ್ ರಿಂಗ್ ಡಿಲೋಕಲೈಸೇಷನ್ಲಿ ಇನ್ವಾಲ್ವ್ ಆಗುತ್ತೆ. ಆ್ಯಂಡ್ ಹೆನ್ಸ್ ಇಟ್ ಈಸ್ ಆಕ್ಟ್ಸ್ ದಟ್ ಆಕ್ಟಿವೇಟ್ಸ್ ದ ಬೆನ್ಸಿನ್ ರಿಂಗ್ ಟುವರ್ಡ್ಸ್ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್, ಓಕೆ. ದಟ್ ಈಸ್ ನೈಟ್ರೋ ಗ್ರೂಪು ಪ್ಯಾರಾ ಪೊಸಿಷನ್ಲಿದ್ದಾಗ ಈ ರೀತಿ ಈ ಪ್ಯಾರಾ ಪೊಸಿಷನ್ಗೆ ಈ ಎಲೆಕ್ಟ್ರಾನ್ನ ಡೆನ್ಸಿಟಿನ ಅದು ತನ್ನ ಕಡೆ ಅಟ್ರ್ಯಾಕ್ಟ್ ಮಾಡ್ಕೊಳತ್ತೆ, ಹೇಳ್ಕೊಳತ್ತೆ ತನ್ನ ಕಡೆ. ಸೊ ಹಾಗಾಗಿ ಏನಪ್ಪ ಅಂತೇಳಿದ್ರೆ, ಅಲ್ಲಿ ಬೆನ್ಸಿನ್ ರಿಂಗ್ ಮೇಲೆ ಈ ಎಲೆಕ್ಟ್ರಾನ್ ಡೆನ್ಸಿಟಿನ ಕಡಿಮೆ ಮಾಡಿ ದೇರ್ ಬೈ ಇಟ್ ಫೆಸಿಲಿಟೇಟ್ಸ್ ದ ರಿಯಾಕ್ಷನ್ ಟುವರ್ಡ್ಸ್ ದ ದಟ್ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್, ಅದನ್ನ ನಾವು ಹೇಳ್ಬೋದು. ದಟ್ ಇಸ್ ಅ ಎಫೆಕ್ಟ್ ಆಫ್ ದ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್ ಅಟ್ ದ ಪ್ಯಾರಾ ಪೊಸಿಷನ್. ಸಿಮಿಲರ್ಲಿ ಆರ್ಥೋ ಪೊಸಿಷನ್ಲಿದ್ದಾಗ ಕೂಡ ಈ ಆರ್ಥೋ ಕಾರ್ಬನ್ ಆಟಮ್ ಏನಿದೆ, ದಟ್ ಇಸ್ ಅ ಸೆಕೆಂಡ್ ಕಾರ್ಬನ್ ಆಟಮು, ಅಲ್ಲೂ ಕೂಡ ಈ ಎಲೆಕ್ಟ್ರಾನ್ ಡೆನ್ಸಿಟಿ ಬರುತ್ತೆ. ನೋಡಿ, ಜಸ್ಟ್ ಸಿ ಹಿಯರ್, ಓಕೆ. ಸಪೋಸ್ NO2 ಗ್ರೂಪು ಅಟ್ ಆರ್ಥೋ ಪೊಸಿಷನ್ ಈಸ್ ದೇರ್, ಆರ್ಥೋ ಪೊಸಿಷನಲ್ಲಿ ಪ್ರೆಸೆಂಟ್ ಇದ್ದಾಗ ಆಗಲೂ ಕೂಡ ಏನಪ್ಪ ಅಂತ ಹೇಳಿದ್ರೆ, ಈ ಎಲೆಕ್ಟ್ರಾನ್ ಡೆನ್ಸಿಟಿ ಆನ್ ದ ಬೆನ್ಸಿನ್ ರಿಂಗ್ ಆಫ್ ದ ಹ್ಯಾಲೋರಿನು ಅಲ್ಲಿ ಟುವರ್ಡ್ಸ್ ದ ದಟ್ ಆರ್ಥೋ ಪೊಸಿಷನ್ನು ಶಿಫ್ಟ್ ಆಗುತ್ತೆ. ಸೊ ಅಲ್ವಾ ನೋಡಿ, ರೆಸೊನೆನ್ಸ್ ಸ್ಟ್ರಕ್ಚರ್ ಟೂ ಅಲ್ಲಿ ನೋಡಿ, ಇದು ಆರ್ಥೋ ಪೊಸಿಷನಲ್ಲಿ NO2 ಗ್ರೂಪ್ ಇದೆ. ಸೊ ಅಲ್ಲಿ ನೆಗೆಟಿವ್ ಚಾರ್ಜು ಅಕ್ಯುಮುಲೇಟ್ ಆಗಿದೆ. ಸೊ ವೆದರ್ ಇಟ್ ಈಸ್ ಅಟ್ ದ ಆರ್ಥೋ ಪೊಸಿಷನ್ ಆರ್ ಇಟ್ ಈಸ್ ಅಟ್ ದ ಪ್ಯಾರಾ ಪೊಸಿಷನ್ಲ್ಲಿದ್ದಾಗ ಈ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್ಸು ಅವುಗಳ ಎಫೆಕ್ಟು ಜಾಸ್ತಿ ಇರುತ್ತೆ. ಬಟ್ ಇನ್ ದ ಕೇಸ್ ಆಫ್ ಅ ಮೆಟಾ ಗ್ರೂಪು, ಮೆಟಾ ಪೊಸಿಷನ್ಲ್ಲಿ ಏನಾದರೂ ಈ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪು ಪ್ರೆಸೆಂಟ್ ಇದ್ದರೆ, ಸೊ ಈ ಕೇಸಲ್ಲಿ ಅದರ ಎಫೆಕ್ಟು ನಾವು ನೋಡಲಿಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ಇದೇ ರೆಸೊನೆನ್ಸ್ ಸ್ಟ್ರಕ್ಚರ್ಸ್ಗಳನ್ನ ನೋಡಿ, ಮೂರು ರೆಸೊನೆನ್ಸ್ ಸ್ಟ್ರಕ್ಚರ್ಸಲ್ಲಿ ಎಲ್ಲೂ ಕೂಡ ನಿಮಗೆ ಈ ಮೆಟಾ ಪೊಸಿಷನಲ್ಲಿ ನೆಗೆಟಿವ್ ಚಾರ್ಜು
ಅರೈಸ್ ಆಗಿಲ್ಲ. ಹಾಗಾಗಿ ಇಫ್ ಈ ಒಂದು ನೈಟ್ರೋ ಗ್ರೂಪ್ ಇಫ್ ಇಟ್ ಈಸ್ ಪ್ರೆಸೆಂಟ್ ಅಟ್ ದ ಮೆಟಾಪೊಸಿಷನ್, ಸೊ ದ ಎಫೆಕ್ಟ್ ಈಸ್ ನಾಟ್ ಸೀನ್. ಬಿಕಾಸ್ ಅಂತ ಹೇಳಿದ್ರೆ ಈ ಮೆಟಾ ಗ್ರೂಪ್ ಮೆಟಾಪೊಸಿಷನಲ್ಲಿ ಈ ಎಲೆಕ್ಟ್ರಾನ್ ಡೆನ್ಸಿಟಿ ಡಿಸ್ಪರ್ಸ್ ಆಗಲ್ಲ ಅಲ್ವಾ. ರೆಸೋನೆನ್ಸ್ ಸ್ಟ್ರಕ್ಚರ್ ನಿಮಗೆ ಎವಿಡೆನ್ಸ್ನ ಕೊಡುತ್ತದೆ. ಸೊ ಹಾಗಾಗಿ ಏನಪ್ಪ ಅಂತ ಹೇಳಿದ್ರೆ, ವೆದರ್ ದ ನೈಟ್ರೋ ಗ್ರೂಪ್ ಈಸ್ ಪ್ರೆಸೆಂಟ್ ಅಟ್ ದ ಮೆಟಾ ಆರ್ ನಾಟ್, ಇಟ್ ಈಸ್ ನಾಟ್ ಅಫೆಕ್ಟೆಡ್. ಓನ್ಲಿ ಅಟ್ ದ ಆರ್ಥೋ ಅಂಡ್ ಪ್ಯಾರಾ ಪೊಸಿಷನಲ್ಲಿದ್ದಾಗ ಇದರ ಎಲೆಕ್ಟ್ರಾನ್ ವಿತ್ಡ್ರಾಯಿಂಗ್ ಎಫೆಕ್ಟು, ದೇರ್ ಬೈ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ನ ಆಕ್ಟಿವಿಟಿ ಇನ್ಕ್ರೀಸ್ ಆಗುತ್ತೆ. ಓಕೆ, ಸೊ ದಟ್ ಈಸ್ ಇನ್ ದ ಕೇಸ್ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್. ಸಮರೈಸ್ ಮಾಡೋದಾದರೆ, ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ವಿಚ್ ಡು ನಾಟ್ ಈಸಿಲಿ ಕ್ಯಾರಿಡ್ ಔಟ್ ಬೈ ದ ಹ್ಯಾಲೋ ಅರೀನ್ಸ್ ಅಂತ ಹೇಳ್ಬೋದು. ಅಂಡರ್ ಡ್ರಾಸ್ಟಿಕ್ ಕಂಡೀಷನ್ಸಲ್ಲಿ ಇವುಗಳು ರಿಯಾಕ್ಟ್ ಆಗುತ್ತೆ. ಆರ್ ಇಟ್ ಮೇ ಬಿ ಇನ್ ದ ಕೇಸ್ ಆಫ್ ಸಮ್ ಎಲೆಕ್ಟ್ರಾನ್ ವಿತ್ಡ್ರಾಯಿಂಗ್ ಗ್ರೂಪ್ಸ್ಗಳು ಆರ್ಥೋ ಮತ್ತು ಪ್ಯಾರಾ ಪೊಸಿಷನ್ಸಲ್ಲಿ ಪ್ರೆಸೆಂಟ್ ಇದ್ದರೆ, ಲೈಕ್ ಅ ನೈಟ್ರೋ ಗ್ರೂಪು, ದೀಸ್ ಹ್ಯಾಲೋ ಅರೀನ್ಸ್ ದೀಸ್ ಆರ್ ಆಕ್ಟಿವೇಟೆಡ್ ಟುವರ್ಡ್ಸ್ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ದೀಸ್ ಆರ್ ಆಲ್ ಅಬೌಟ್ ದ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್. ಓಕೆ, ನೌ ಇಟ್ ಈಸ್ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಶೋನ್ ಬೈ ದ ಹ್ಯಾಲೋ ಅರೀನ್ಸ್. ಲೈಕ್ ಬೆನ್ಸೀನ್, ಹ್ಯಾಲೋ ಅರೀನ್ಸ್ ಆಲ್ಸೋ ಅಂಡರ್ಗೋಸ್ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಬಿಕಾಸ್ ಎಲೆಕ್ಟ್ರಾನ್ ರಿಚ್ ಸೆಂಟರ್ ಆಗಿರೋದ್ರಿಂದ. ಸೊ ಇವುಗಳು ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ಗಳಲ್ಲಿ ತುಂಬ ಬೇಗನೆ ಇನ್ವಾಲ್ವ್ ಆಗುತ್ತೆ. ಸೊ ಅವುಗಳಲ್ಲಿ ನಾವೇನಂತ ಹೇಳಿದ್ರೆ, ಸೊ ಕೆಲವೊಂದಿಷ್ಟು ಹ್ಯಾಲೋಜಿನೇಷನ್ ರಿಯಾಕ್ಷನ್ಸು, ನೈಟ್ರೇಷನ್ನು, ಸಲ್ಫೋನೇಷನ್ನು ಅಥವಾ ಫ್ರೆಡರ್ ಕ್ರಾಫ್ಟ್ಸ್ ರಿಯಾಕ್ಷನ್ಸ್ಗಳನ್ನ ನೋಡ್ತೀವಿ. ಸೊ ಆ್ಯಂಡ್ ದೆನ್ ಎಸ್ಪೆಷಲಿ ನಿಮಗೆ ಬೆನ್ಸಿನ್ ಕೇಸಿಗೆ ಬಂದರೆ ನಿಮಗೆ ಮೋನೋ ಕಾಂಪೌಂಡ್ಸ್ಗಳು ಒಪ್ಟೇನ್ ಆಗುತ್ತೆ. ಸೊ ಮೋನೋ ಸಬ್ಸ್ಟಿಟ್ಯೂಟೆಡ್ ಕಾಂಪೌಂಡ್ಸ್ಗಳು ಒಪ್ಟೇನ್ ಆಗುತ್ತೆ. ಬಟ್ ಅದೇ ಹ್ಯಾಲೋ ಅರೀನ್ಸ್ಗಳ ಕೇಸಲ್ಲಿ ಬಂದರೆ ದಟ್ ಇಸ್ ಅ ಡೈ ಸಬ್ಸ್ಟಿಟ್ಯೂಟೆಡ್ ಕಾಂಪೌಂಡ್ಸ್ಗಳು ಬರುತ್ತೆ. ಓಕೆ, ಎಸ್ಪೆಷಲಿ ಸಬ್ಸ್ಟಿಟ್ಯೂಷನ್ ಎಲ್ಲಿ ನಡೆಯುತ್ತೆ ಅಂತೇಳಿದ್ರೆ, ದ ಹ್ಯಾಲೋಜನ್ ಆಟಮ್, ಸೊ ವಿಚ್ ಈಸ್ ಆನ್ ಆಕ್ಟಿವೇಟಿಂಗ್ ಗ್ರೂಪ್ ಆಗಿರೋದ್ರಿಂದ ಅದು ಆರ್ಥೋ ಮತ್ತು ಪ್ಯಾರಾ ಪೊಸಿಷನ್ಸಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿನ ಇನ್ಕ್ರೀಸ್ ಮಾಡುತ್ತೆ. ಆ್ಯಂಡ್ ದೇರ್ ಬೈ ವಿಚ್ ಗಿವ್ಸ್ ದ ಪೊಸಿಷನ್ ಟು ದ ಇನ್ಕಮಿಂಗ್ ಎಲೆಕ್ಟ್ರೋಫೈಲ್ಸ್ ಅಟ್ ದ ಆರ್ಥೋ ಆ್ಯಂಡ್ ಪ್ಯಾರಾ ಪೊಸಿಷನ್ಸ್. ನೀವು ರೆಸೋನೆನ್ಸ್ ಸ್ಟ್ರಕ್ಚರ್ ಆಫ್ ದ ಹ್ಯಾಲೋ ಅರೀನ ನೀವು ನೋಡೋದಾರೆ ನೋಡಿ. ಸೊ ಇಲ್ಲಿ ಆರ್ಥೋ ಪೊಸಿಷನ್ನು ಮತ್ತು ಪ್ಯಾರಾ ಪೊಸಿಷನ್ಸ್ಗಳಲ್ಲಿ, ಸೊ ದೆರ್ ಇಸ್ ಆ್ಯನ್ ಇನ್ಕ್ರೀಸ್ ಇನ್ ದಟ್ ಕಾನ್ಸಂಟ್ರೇಷನ್ ಆಫ್ ದ ದಟ್ ಎಲೆಕ್ಟ್ರಾನ್ ಈಸ್ ಮೋರ್ ಅಲ್ವಾ. ಇನ್ಸ್ಟೆಡ್ ಆಫ್ ಅ ಮೆಟಾ ಪೊಸಿಷನಲ್ಲಿ, ಮೆಟಾ ಪೊಸಿಷನ್ಕ್ಕಿಂತನೂ ಜಾಸ್ತಿ ಆರ್ಥೋ ಮತ್ತು ಪ್ಯಾರಾ ಪೊಸಿಷನ್ಸ್ಗಳಲ್ಲಿ. ಸೊ ಇಲ್ಲಿ ಎಲೆಕ್ಟ್ರಾನ್ ಡೆನ್ಸಿಟಿ ಜಾಸ್ತಿ ಇದೆ, ಹಾಗಾಗಿ ಎಲೆಕ್ಟ್ರೋಫೈಲ್ಸ್ಗಳೇನಿದೆಯಲ್ಲ, ದೇ ಆರ್ ಅಟ್ರಾಕ್ಟೆಡ್ ಟುವರ್ಡ್ಸ್ ದ ಎಲೆಕ್ಟ್ರಾನ್ ರಿಚ್ ಸೆಂಟರ್. ಎಲೆಕ್ಟ್ರೋಫೈಲ್ಸ್ಗಳು ಅಂತ ಹೇಳಿದ್ರೆ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸ್ಪೀಷೀಸ್ಗಳು ಎಲೆಕ್ಟ್ರಾನ್ ರಿಚ್ ಸೆಂಟರಲ್ಲಿದೆಯೋ ಆ ಕಡೆ ಅಟ್ರಾಕ್ಟ್ ಆಗೋವಂಥದ್ದು. ಸೊ ಹಾಗಿದ್ದಾಗ ಈ ಕೇಸಲ್ಲಿ, ಹ್ಯಾಲೋ ಅರೀನ್ಸ್ಗಳ ಕೇಸಲ್ಲಿ, ಆಲ್ವೇಸ್ ವಿ ಎಕ್ಸ್ಪೆಕ್ಟ್ ದಟ್ ಈಸ್ ಮಿಕ್ಸ್ಚರ್ ಆಫ್ ಕಾಂಪೌಂಡ್ಸ್, ಐಸೋಮೆರಿಕ್ ಕಾಂಪೌಂಡ್ಸ್ಗಳು ಒಪ್ಟೇನ್ ಆಗುತ್ತೆ. ದಟ್ ಇಸ್ ಆರ್ಥೋ ಮತ್ತು ಪ್ಯಾರಾ ಸಬ್ಸ್ಟಿಟ್ಯೂಟೆಡ್ ಕಾಂಪೌಂಡ್ಸ್ಗಳು ಒಪ್ಟೇನ್ ಆಗುತ್ತೆ. ಲೆಟ್ ವಿ ಡಿಸ್ಕಸ್ ಒನ್ ಬೈ ಒನ್. ದಟ್ ಇಸ್ ದ ಫಸ್ಟ್ ಒನ್ ಈಸ್ ದ ಹ್ಯಾಲೋಜಿನೇಷನ್ ರಿಯಾಕ್ಷನ್. ವೆನ್ ಕ್ಲೋರೋಬೆನ್ಸೀನ್ ಈಸ್ ಟ್ರೀಟೆಡ್ ವಿತ್ ಕ್ಲೋರಿನ್ ಇನ್ ಆನ್ಹೈಡ್ರಸ್ ಫೆರಿಕ್ ಕ್ಲೋರೈಡ್. ದಟ್ ಇಸ್ ಅ ಹ್ಯಾಲೋಜನ್ ಕ್ಯಾರಿಯರ್ ಲೈಕ್ ಆನ್ಹೈಡ್ರಸ್ ಫೆರಿಕ್ ಕ್ಲೋರೈಡ್. ಸೊ ಯು ಕ್ಯಾನ್ ಆಲ್ಸೋ ಯೂಸ್ ದ ಅಲ್ಯೂಮಿನಿಯಂ ಕ್ಲೋರೈಡ್ ಇವನ್. ಓಕೆ, ಸೊ ದಟ್ ಈಸ್ ಫೆರಿಕ್ ಕ್ಲೋರೈಡ್ ಪ್ರೆಸೆನ್ಸಲ್ಲಿ ಕ್ಲೋರಿನ್ನ ಕ್ಲೋರೋಬೆನ್ಸಿನ್ ಜೊತೆ ಟ್ರೀಟ್ ಮಾಡಿದ್ರೆ ನಮಗೆ ಆರ್ಥೋ ಸಬ್ಸ್ಟಿಟ್ಯೂಟೆಡ್ ಮತ್ತು ಪ್ಯಾರಾ ಸಬ್ಸ್ಟಿಟ್ಯೂಟೆಡ್ ಎರಡೂ ಪ್ರಾಡಕ್ಟ್ಸ್ಗಳು ಒಪ್ಟೇನ್ ಆಗುತ್ತೆ. ಸೊ ಸಿ ಹಿಯರ್ ದಟ್ ಈಸ್ ಆರ್ಥೋ ಡೈಕ್ಲೋರೋಬೆನ್ಸಿನ್ ಮತ್ತು ಪ್ಯಾರಾ ಡೈಕ್ಲೋರೋಬೆನ್ಸಿನ್ಸ್ಗಳು ಒಪ್ಟೇನ್ ಆಗುತ್ತೆ. ಸೊ ದಟ್ ಈಸ್ ವೆನ್ ಕ್ಲೋರೋಬೆನ್ಸಿನ್ ಇಸ್ ಟ್ರೀಟೆಡ್ ವಿತ್ ಕ್ಲೋರಿನ್ ಇನ್ ದ ಪ್ರೆಸೆನ್ಸ್ ಆಫ್ ಅ ಹ್ಯಾಲೋಜನ್ ಕ್ಯಾರಿಯರ್ಸ್ ಲೈಕ್ FeCl3, ದಟ್ ಈಸ್ ಆರ್ಥೋ ಡೈಕ್ಲೋರೋ ಆಸ್ ವೆಲ್ ಆಸ್ ಅ ಪ್ಯಾರಾ ಡೈಕ್ಲೋರೋಬೆನ್ಸಿನ್ಸ್ ಆರ್ ಒಪ್ಟೇನ್. ಔಟ್ ಆಫ್ ದೀಸ್ ಟೂ, ದಟ್ ಈಸ್ ದ ಪ್ಯಾರಾ ಡೈಕ್ಲೋರೋಬೆನ್ಸಿನ್ ಇಸ್ ದ ಮೇಜರ್ ಪ್ರಾಡಕ್ಟ್ ಆರ್ಥೋ ಪೊಸಿಷನ್ಸಲ್ಲಿ. ಸೊ ಎರಡೂ ಕ್ಲೋರಿನ್ ಐಟಮ್ಸ್ಗಳು ಪ್ರೆಸೆಂಟ್ ಇದ್ದಾಗ ಸೊ ಏನಾಗುತ್ತೆ ಅಂತ ಹೇಳಿದ್ರೆ ಎಲೆಕ್ಟ್ರಾನಿಕ್ ರಿಪಲ್ಷನ್ಸ್ಗಳು ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ಆರ್ಥೋಗಿಂತ ಪ್ಯಾರಾ ಪೊಸಿಷನ್ಸ್ಗಳಲ್ಲಿ ಇವುಗಳು ಇದ್ದಾಗ ಸೊ ದರ್ ಇಸ್ ಅ ರಿಪಲ್ಷನ್ ಕಡಿಮೆ ಇರುತ್ತೆ ಆ್ಯಂಡ್ ನನ್ನ ಸ್ಟೆಬಿಲಿಟಿ ಜಾಸ್ತಿ ಇರುತ್ತೆ. ದರ್ ಇಸ್ ಅ ಪ್ಯಾರಾ ಕಾಂಪೌಂಡ್ಸ್ ಆರ್ ಮೋರ್ ಸ್ಟೇಬ್ಲರ್ ದ್ಯಾನ್ ದ ಆರ್ಥೋ ಕಾಂಪೌಂಡ್ಸ್ ಆಗಿರುತ್ತೆ. ಹಾಗಾಗಿ ದ ಪ್ಯಾರಾ ಡೈಕ್ಲೋರೋಬೆನ್ಸಿನ್ ಇಸ್ ದ ಮೇಜರ್ ಪ್ರಾಡಕ್ಟ್ ಇನ್ ದ ಕೇಸ್ ಆಫ್ ಅ ದಟ್ ಕ್ಲೋರಿನೇಷನ್ ರಿಯಾಕ್ಷನ್. ದ ನೆಕ್ಸ್ಟ್ ಒನ್ ಈಸ್ ದಟ್ ಈಸ್ ದ ನೈಟ್ರೇಷನ್ ರಿಯಾಕ್ಷನ್. ಸೊ ನೈಟ್ರೇಷನ್ ರಿಯಾಕ್ಷನಲ್ಲಿ ಕ್ಲೋರೋಬೆನ್ಸಿನ್ ಈಸ್ ಟ್ರೀಟೆಡ್ ವಿತ್ ಅ ನೈಟ್ರೇಟಿಂಗ್ ಮಿಕ್ಸ್ಚರ್. ವಾಟ್ ಈಸ್ ದ ನೈಟ್ರೇಟಿಂಗ್ ಮಿಕ್ಸ್ಚರ್? ಅ ಮಿಕ್ಸ್ಚರ್ ಆಫ್ ಫ್ಯೂಮಿಂಗ್ ನೈಟ್ರಿಕ್ ಆ್ಯಸಿಡ್ ಆ್ಯಂಡ್ ದ ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆ್ಯಸಿಡ್ ಈಸ್ ನೌನ್ ಟು ಬಿ
ನೈಟ್ರೇಟಿಂಗ್ ಮಿಕ್ಸ್ಚರ್, ನೈಟ್ರಿಕ್ ಆ್ಯಸಿಡು ಮತ್ತು ಸಲ್ಫ್ಯೂರಿಕ್ ಆ್ಯಸಿಡ್, ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆ್ಯಸಿಡ್ ಮಿಕ್ಸ್ಚರು. ಸೊ ಇದನ್ನು ನೀವು ಕ್ಲೋರೋಬೆನ್ಸಿನ್ ಜೊತೆ ಟ್ರೀಟ್ ಮಾಡಿದ್ರೆ ಇಲ್ಲೂ ಕೂಡ ಅಷ್ಟೇ ಆರ್ಥೋ ಮತ್ತು ಪ್ಯಾರಾ ಸಬ್ಸ್ಟಿಟ್ಯೂಟೆಡ್ ಕ್ಲೋರೋಬೆನ್ಸಿನು ಒಪ್ಟೇನ್ ಆಗುತ್ತೆ. ಸೊ ನೋಡಿ ಇಲ್ಲಿ, ಸೊ ನೈಟ್ರೋ ಗ್ರೂಪು ಆರ್ಥೋ ಪೊಸಿಷನ್ನಲ್ಲಿದೆ ಮತ್ತು ಈ ಕಾಂಪೌಂಡಲ್ಲಿ ನೈಟ್ರೋ ಗ್ರೂಪ್ ಈಸ್ ಅಟ್ ದ ಪ್ಯಾರಾ ಪೊಸಿಷನ್. ಸೊ ಇನ್ ದಿಸ್ ಆಲ್ಸೋ ದ ಸೆಕೆಂಡ್ ಒನ್ ದಟ್ ಈಸ್ ದ ಮೇಜರ್ ಪ್ರಾಡಕ್ಟ್. ಓಕೆ, ಸೊ ದಟ್ ಈಸ್ ದ ನೆಕ್ಸ್ಟ್ ಕೇಸು, ಸಲ್ಫೋನೇಷನ್ ರಿಯಾಕ್ಷನ್. ಅಲೋನ್ ದ ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆ್ಯಸಿಡ್ ವೆನ್ ಇಟ್ ಈಸ್ ಟ್ರೀಟೆಡ್ ವಿತ್ ದ ಕ್ಲೋರೋಬೆನ್ಸಿನ್ ಇಟ್ ಗಿವ್ಸ್ ರೈಸ್ ಟು ಆನ್ ಆರ್ಗ್ಯಾನಿಕ್ ಆ್ಯಸಿಡ್, ಆರ್ಗ್ಯಾನಿಕ್ ಆ್ಯಸಿಡ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅದ್ಯಾವುದು? ಸಬ್ಸ್ಟಿಟ್ಯೂಟೆಡ್ ಆರ್ಗ್ಯಾನಿಕ್ ಆ್ಯಸಿಡ್, ಆರ್ಥೋ ಮತ್ತು ಪ್ಯಾರಾ ಪೊಸಿಷನ್ಗೆ ಈ ಸಲ್ಫೋನಿಕ್ ಆ್ಯಸಿಡ್ ಗ್ರೂಪು ಅಟ್ಯಾಚ್ ಆಗುವಂಥದ್ದು. ದಿಸ್ ಕ್ಲಾಸ್ ಆಫ್ ಅ ಕಾಂಪೌಂಡ್ಸ್ ಆರ್ ನೋನ್ ಟು ಬಿ ಬೆನ್ಸೀನ್ ಸಲ್ಫೋನಿಕ್ ಆ್ಯಸಿಡ್ ಅಂತೇಳಿ ಕರೆಸ್ಕೊಳುತ್ತೆ. ಆ್ಯಂಡ್ ಹೆನ್ಸ್ ಇಲ್ಲಿ ಫಸ್ಟ್ ಕಾಂಪೌಂಡ್ ಬಂದ್ಬಿಟ್ಟು ಆರ್ಥೋಕ್ಲೋರೋ ಬೆನ್ಸೀನ್ ಸಲ್ಫೋನಿಕ್ ಆ್ಯಸಿಡ್, ದ ಸೆಕೆಂಡ್ ಒನ್ ಈಸ್ ದ ಪ್ಯಾರಾಕ್ಲೋರೋ ಬೆನ್ಸೀನ್ ಸಲ್ಫೋನಿಕ್ ಆ್ಯಸಿಡ್. ಸೊ ವೇರ್ ಇಟ್ ಈಸ್ ಹಿಯರ್ ದ ಸೇಮ್ ಥಿಂಗ್, ದಟ್ ಈಸ್ ಅ ಪ್ಯಾರಾ ಐಸೋಮರ್ ಇಸ್ ದ ಸ್ಟೇಬ್ಲರ್ ದ್ಯಾನ್ ದ ಆರ್ಥೋ ಐಸೋಮರ್. ಓಕೆ, ಸೊ ದಟ್ ಈಸ್ ಅ ಒನ್. ಆ್ಯಂಡ್ ನೆಕ್ಸ್ಟ್ ಥಿಂಗ್ ಇಟ್ ಈಸ್ ದಟ್ ಈಸ್ ದ ಸೇಮ್ ಕ್ಲೋರೋಬೆನ್ಸೀನ್ ಈಸ್ ಅ ಟ್ರೀಟೆಡ್ ವಿತ್ ದ ಮಿಥೈಲ್ ಕ್ಲೋರೈಡ್ ಇನ್ ದ ಪ್ರೆಸೆನ್ಸ್ ಆಫ್ ಆನ್ಹೈಡ್ರಸ್ ಅಲ್ಯೂಮಿನಿಯಂ ಕ್ಲೋರೈಡ್ ದರ್ ಇಸ್ ಅ ಟೂ ಪ್ರಾಡಕ್ಟ್ಸ್ ಆರ್ ಒಪ್ಟೇನ್. ಓಕೆ, ದಟ್ ಈಸ್ ಆರ್ಥೋಕ್ಲೋರೋಟಾಲಿನ್, ಆರ್ಥೋಕ್ಲೋರೋಟಾಲಿನ್ ಆ್ಯಂಡ್ ದೆನ್ ಪ್ಯಾರಾಕ್ಲೋರೋಟಾಲಿನ್. ಔಟ್ ಆಫ್ ದೀಸ್ ಟು ಆಲ್ಸೋ ದ ಸೆಕೆಂಡ್ ಒನ್ ಈಸ್ ದ ಮೇಜರ್ ಪ್ರಾಡಕ್ಟ್. ಆ್ಯಂಡ್ ದಿಸ್ ಕ್ಲಾಸ್ ಆಫ್ ಅ ರಿಯಾಕ್ಷನ್ ಈಸ್ ನೌನ್ ಟು ಬಿ ಎ ನೇಮ್ಡ್ ರಿಯಾಕ್ಷನ್. ಇಟ್ ಈಸ್ ಸೆಟ್ ಟು ಬಿ ಅ ಫ್ರೀಡಲ್ ಕ್ರಾಫ್ಟ್ಸ್ ರಿಯಾಕ್ಷನ್, ಫ್ರೀಡಲ್ ಕ್ರಾಫ್ಟ್ಸ್ ಆಲ್ಕೈಲೇಷನ್ ರಿಯಾಕ್ಷನ್ ಈಸ್ ಸೆಟ್ ಟು ಬಿ. ಇದನ್ನು ಆಲ್ಕೈಲ್ ಗ್ರೂಪು ಬೆನ್ಸಿನ್ ರಿಂಗ್ ಮೇಲೆ ಪ್ಲೇಸ್ ಆಗೋದ್ರಿಂದ ಇದನ್ನು ಆಲ್ಕೈಲೇಷನ್ ಅಂತೇಳಿ ಕರಿತೀವಿ. ಫ್ರೀಡಲ್ ಕ್ರಾಫ್ಟ್ಸ್ ಆಲ್ಕೈಲೇಷನ್ ರಿಯಾಕ್ಷನ್ ಈಸ್ ಸೆಟ್ ಟು ಬಿ. ದ ನೆಕ್ಸ್ಟ್ ಒನ್ ಈಸ್ ಆಲ್ಸೋ ಎ ಫ್ರೀಡಲ್ ಕ್ರಾಫ್ಟ್ಸ್ ರಿಯಾಕ್ಷನ್. ಇನ್ಸ್ಟೀಡ್ ಆಫ್ ದಿಸ್ ಮಿಥೈಲ್ ಕ್ಲೋರೈಡ್ ದ CH3COCl ಅಸೈಲ್ ಕ್ಲೋರೈಡ್ ಏನಿದೆಯಲ್ಲ, ಅಸೈಲ್ ಕ್ಲೋರೈಡ್ನ ಇಲ್ಲಿ ನಾವು ಟ್ರೀಟ್ ಮಾಡ್ತೀವಿ. ಸೊ ಹಿಯರ್ ಇಟ್ ಈಸ್ ವೆನ್ ದಿಸ್ ಅಸೈಲ್ ಕ್ಲೋರೈಡ್ ಇನ್ ದ ಪ್ರೆಸೆನ್ಸ್ ಆಫ್ ಅ ಸೇಮ್ ಆನ್ಹೈಡ್ರಸ್ ಅಲ್ಯೂಮಿನಿಯಂ ಕ್ಲೋರೈಡ್ ದಿಸ್ ಪ್ರೊಡ್ಯೂಸಸ್ ದಿಸ್ ಕ್ಲಾಸ್ ಆಫ್ ಅ ಕಾಂಪೌಂಡ್ಸ್, ಆರ್ಥೋ ಮತ್ತು ಪ್ಯಾರಾ ಸಬ್ಸ್ಟಿಟ್ಯೂಟೆಡ್ ಕಾಂಪೌಂಡ್ಸ್ಗಳನ್ನೇ ಪ್ರೊಡ್ಯೂಸ್ ಮಾಡುವಂಥದ್ದು. ಇದನ್ನು ಆರ್ಥೋಕ್ಲೋರೋ ಅಸಿಟೋಫಿನೋನ್ ಅಂತೇಳಿ ಕರಿತೀವಿ. ಸೊ ಇಟ್ ಈಸ್ ಅ ಕೀಟೋನ್, ಇಟ್ಸ್ ಅ ಮಿಕ್ಸ್ಡ್ ಕೀಟೋನ್, ಆರ್ಥೋ ಕ್ಲೋರೋ ಅಸಿಟೋಫಿನೋನ್ ಆಸ್ ವೆಲ್ ಆಸ್ ಪ್ಯಾರಾಕ್ಲೋರೋ ಅಸಿಟೋಫಿನೋನ್ ಅಂತೇಳಿ ಕರಿತೀವಿ. ಆ್ಯಂಡ್ ದಿಸ್ ಪರ್ಟಿಕ್ಯುಲರ್ ರಿಯಾಕ್ಷನ್ ಈಸ್ ಸೆಟ್ ಟು ಬಿ ಫ್ರೀಡಲ್ ಕ್ರಾಫ್ಟ್ಸ್ ಅಸೈಲೇಷನ್ ರಿಯಾಕ್ಷನ್ ಅಂತೇಳಿ ಕರಿತೀವಿ. ಸೊ ವೈಟ್ ಇಸ್ ಫ್ರೀಡಲ್ ಕ್ರಾಫ್ಟ್ಸ್ ಅಸೈಲೇಷನ್ ಅಂತ ಹೇಳಿದ್ರೆ ಈ ಅಸೈಲ್ ಗ್ರೂಪು ಬೆನ್ಸಿನ್ ರಿಂಗ್ ಮೇಲೆ ಪ್ಲೇಸ್ ಆಗುತ್ತೆ. ಸೊ ಹಾಗಾಗಿ ಅಸೈಲೇಷನ್ ರಿಯಾಕ್ಷನ್ ಅಂತೇಳಿ ಕರಿತೀವಿ. ಓಕೆ, ಸೊ ಆಲ್ಕೈಲೇಷನ್ ಇನ್ ದ ಸೆನ್ಸ್ ಆಲ್ಕೈಲ್ ಗ್ರೂಪ್ ಈಸ್ ಪ್ಲೇಸ್ಡ್ ಆನ್ ದ ಬೆನ್ಸಿನ್ ರಿಂಗ್. ಓಕೆ, ಸೊ ದಟ್ ಈಸ್ ಎಸ್ಪೆಷಲಿ ಎಲೆಕ್ಟ್ರೋಫೀಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸಲ್ಲಿ ನಮಗೆ ಹ್ಯಾಲೋಅರಿನ್ಸ್ ಕೇಸಲ್ಲಿ ಇಟ್ ಈಸ್ ದ ಮಿಕ್ಸ್ಚರ್ ಆಫ್ ಪ್ರಾಡಕ್ಟ್ಸ್ ಆರ್ ಒಪ್ಟೇನ್, ದಟ್ ಇಸ್ ಐಸೋಮರ್ಸ್ಗಳು, ಆರ್ಥೋ ಮತ್ತು ಪ್ಯಾರಾ ಐಸೋಮರ್ಸ್ಗಳು ಪ್ರೊಡ್ಯೂಸ್ ಆಗುತ್ತೆ. Dear students, now it is the reaction of haloarenes with metals. Like haloalkanes, haloarenes also reacts with metals. Okay, like a sodium metal, so as well as a magnesium metal even. Okay, so here it is. The first one is the reaction of the haloarene with a sodium metal in a dry ether medium. It produces diphenyl. So, ಇಲ್ಲಿ ನೋಡಿ, ನಾನು ಕ್ಲೋರೋಬೆನ್ಸಿನ್ನ ತೊಗೊಂಡಿದ್ದೀನಿ. ಕ್ಲೋರೋಬೆನ್ಸಿನ್ ಇಟ್ ರಿಯಾಕ್ಟ್ಸ್ ವಿತ್ ದ ಸೋಡಿಯಂ ಮೆಟಲ್ ಆ್ಯಂಡ್ ಹೆನ್ಸ್ ಗಿವ್ಸ್ ರೈಸ್ ಟು ಡೈಫಿನೈಲ್. ಸೊ ಲೈಕ್ ದಟ್ ಉಡ್ಚ್ ರಿಯಾಕ್ಷನ್, ಉಡ್ಚ್ ರಿಯಾಕ್ಷನ್ಲಿ ಏನಾಗುತ್ತೆ? ಸೊ ವೆರಿಟ್ ಈಸ್ ಹ್ಯಾಲೋಆಲ್ಕೇನ್ ರಿಯಾಕ್ಟ್ಸ್ ವಿತ್ ದ ಸೋಡಿಯಂ ಮೆಟಲ್ ಆ್ಯಂಡ್ ಇಟ್ ಪ್ರೊಡ್ಯೂಸಸ್ ದ ಹೈಯರ್ ಆಲ್ಕೇನ್ಸ್, ಹೈಯರ್ ಆಲ್ಕೇನ್ಸ್ಗಳನ್ನ ಪ್ರೊಡ್ಯೂಸ್ ಆಗುತ್ತೆ ಅಂತ ಹೇಳಿದ್ರೆ. ಸೊ ದಟ್ ಈಸ್ ಈ ಕ್ಲೋರಿನ್ ಏನಿದೆಯೋ, ಕ್ಲೋರಿನೋ ಅಥವಾ ಹ್ಯಾಲೋಜನ್ಸ್ಗಳು, ಸೊ ದೇ ಕಂಬೈನ್ಸ್ ವಿತ್ ದ ಸೋಡಿಯಂ ಮೆಟಲ್ ಆ್ಯಂಡ್ ದೇ ಲಿಬ್ರೇಟ್ಸ್ ಆಸ್ ಅ ಸೋಡಿಯಂ ಕ್ಲೋರೈಡ್ ಆರ್ ಇಟ್ ಈಸ್ ಸೋಡಿಯಂ
halide agi liberate agutte, where that hydrocarbons enithyala, that is alkyl groups gulu join agutte Wood's reaction li. Ade rite illi ee phenyl groups gulu enu ulkolutto, aa edu phenyl groups gulu join agutte carbon carbon single covalent bond inda. So anta compounds gulu naavu diphenyl anta heli karithivi. Di stands for a two, that is a two phenyls which are joined together. So ee rite compounds gulu baruvanta reaction na Wood, it is said to be Wittig's reaction. Okay, this is said to be Wittig's reaction. Haloalkanes gulu case alladre adana Wood's reaction anta karita idvi. So haloalkane alone sodium metal jothe react aadaga in an dry ether medium they produces the higher alkane, adu Wood's reaction. So idu bandu Wittig's reaction alli halo arin na tagondidini, the same sodium metal matte dry ether medium na consider maartta idivi, and hence here it is the two chlorine from the two haloarine, that is a erdu chlorobenzene inda erdu chlorine gulu sodium jothe combine agutte, two moles of a sodium, and hence gives rise to two moles of a sodium chloride. And a remaining ee carbon carbon inigella erdu kuda ring carbons gulu through the single covalent bond join agutte, that means phenyl groups gulu together join agutte, hagagi idanna diphenyl anta heli karithivi. And this is a named reaction, another named reaction, that is Wittig's reaction anta heli karisikolutte. So the next chemical property anta helidre, so that is Wood's-Wittig's reaction. So illu kuda nanu tagolta iruvantadu sodium metal, the sodium metal reacts with a mole of haloarine and a mole of haloalkane, and hence it gives rise to alkyl benzene, alkyl substituted benzene produce agutte. So idanna Wood's-Wittig's reaction anta heli karithivi. So id eradu enu anta helidre Wood's matte Wittig's eradu separate reactions alli iruvanta eradu reagents galna now together, that is a sodium metal jothe react maduvantadu. So one mole haloarine, one mole haloalkane, so they react with the sodium metal, sodium metal jothege react agutte. Alli iruvanta halo atoms galu enidiyo, halo atoms galu sodium jothe combine aagi they liberates as a sodium halide, sodium halides galagi liberate agutte. And this alkyl group which substitutes the this halo atom on the benzene ring, and hence it is said to be alkyl benzene. Okay, particularly ee example nodi, chlorobenzene reacts with sodium metal and also with the that methyl chloride, it gives rise to methyl benzene. So commonly it is known as toluene. So alkyl substituted benzene barutte toluene. So that is a alkyl groups gulna substitute madake, instead of this one you can also take the that ethyl chloride, even then it is ethyl benzene is produced. So that is ee riti ee haloarines gulu metals gulu jothege like haloalkanes, these are also react. So and then particular agi named reactions, so Wittig's reaction anta helidre, so alli alone haloarine na navu sodium metal in a dry ether medium treat martivi. So Wood's-Wittig's reaction anta helidre, so because yak id karita idivi anta helidre, this is the reagent used in the Wittig's reaction haloarine, and this is the reagent used in the Wood's reaction. So hagagi ondo Wood's reaction na reagent, innondo that is the Wittig's reaction na reagent. So adakoskara idana Wood's-Wittig's reaction together anta helidre, two moles of a this, that is a one mole of a haloarine reacts with a one mole of a haloalkane in the presence of a sodium. Okay, so that is said to be an alkyl benzene is produced. So ee riti reactions gulna, that is the chemical properties of a haloarines gulna discuss maadabodu. So that's all about the chemical properties of the haloarines. Okay.